ಈ ಕ್ರಿಕೆಟ್ ಗ್ರೌಂಡ್ನಲ್ಲಿ ಈ ನಮ್ಮ ಈಗಿನ ಇಂಡಿಯನ್ ಕೋಚ್ ರಾಹುಲ್ ದ್ರಾವಿಡ್ದವರು ಅಥವಾ ಕ್ರಿಕೆಟ್ ಕೋಚ್ಗಳೆಲ್ಲ ಬರ್ಕಂತಾ ಇರ್ತಾರೆ ಒಂದು ಪ್ಯಾಡಲ್ಲಿ, ಏನು ಬರ್ಕಂತಾರೆ, ಏನು ಕತೆ, ಸ್ಕೋರ್ ಏನಾರ ಬರ್ಕಂತಾರೆ ಅವರು, ಏನು ಕತೆ ಅನ್ನೋದು ನಂಗೆ ಬಹಳ ಕುತೂಹಲ ಯಾವಾಗಲೂ ಆಗ್ತಾಯಿರುತ್ತೆ. ಬಟ್ ಒಬ್ಬ ಸಿನಿಮಾ ರಿಪೋರ್ಟ್ಗೆ ಅವೆಲ್ಲ ಅಷ್ಟು ಗೊತ್ತಾಗಲ್ಲ. ಅದಕ್ಕೋಸ್ಕರನೇ ಕೋಚ್ನೇ ಮಾತಾಡಿಸ್ರೆ ಹೆಂಗೆ ಅಂತ ಹೇಳಿ ನಾನೀಗ ಕರ್ನಾಟಕ ಬುಲ್ಡೋಜರ್ಸ್ ಟೀಮ್ನ ಕೋಚ್ ಆದಂತಹ ರಿತೇಶ್ ಭಟ್ಕಲ್ ಅವ್ರನ್ನ ಮಾತಾಡ್ಸೋಣ. ಸರ್, ಬೆಳಗ್ಗಿಂದ ಒಬ್ಬ ಹೆಡ್ ಮಾಸ್ಟರ್ ಅಥವಾ ಪಿ ಟಿ ಮಾಸ್ಟ್ರು ಕ್ಲಾಸ್ ತಗೊಂಡ್ರೆ ಹೆಂಗೋ ಆ ರೀತಿ ಕ್ಲಾಸ್ ತಗೊಂಡು ಹೆಜ್ಜೆ ಹೆಜ್ಜೆಗೂ ಅವ್ರನ್ನ ತಿದ್ದಿ ತೀಡ್ತಾ ಇದ್ದೀರಿ. ಅವರು ಬರೀ ಪ್ಲೇಯರ್ಸ್ ಅಷ್ಟೇ ಅಲ್ಲ, ಒಬ್ಬ ಕಲಾವಿದರು, ಅದನ್ನು ಹೆಂಗೆ ಬ್ಯಾಲೆನ್ಸ್ ಮಾಡ್ತಿದ್ದೀರಿ ಅಂತ. ಸರ್, ಕಲಾವಿದ್ರು ಅವ್ರು ಬೇರೆ ಫೀಲ್ಡ್ ಇರ್ಬೋದು, ಗ್ರೌಂಡಿಗೆ ಬಂದಷ್ಟು ಪ್ಲೇಯರ್ಸ್ ಸೂಪರ್. ಸೊ ಆಸ್ ಅ ಪ್ಲೇಯರ್ ಅವ್ರಿಗೆ ಟ್ರೀಟ್ ಮಾಡ್ಬೇಕು ನಾನು. ಸೊ ನನ್ಗೇನೋ ಥರ ಅವ್ರು ಇಲ್ಲಿ ಬಂದ ತಕ್ಷಣ ಕಲಾವಿದ್ರ ಆ್ಯಟಿಟ್ಯೂಡ್ ಯಾರು ತೋರಿಸ್ತಾ ಇಲ್ಲ. ದಿ ಆಲ್ ಹ್ಯಾವ್ ಹಂಗರ್ ಟು ಪ್ಲೇ ಕ್ರಿಕೆಟ್. ಸೊ ಪ್ಲೇಯರ್ಸ್ ಥರನೇ ಅವರು ನಡ್ಕೊಳ್ತಾ ಇದ್ದಾರೆ. ನನ್ನ ಜಾಬು ಈಸಿ ಆಗ್ತಾ ಇದೆ. ನಾವು ಚಿಕ್ಕದೊಂದು ಮೂಮೆಂಟ್ನ ನೋಡಿದೆ, ಪೆಟ್ರೋಲ್ ಪಸಂದ್ ಅವರು ಬೋಲ್ ಮಾಡಿದ್ರು, ಅದು ಬೋಲ್ಡ್ ಆಯಿತು. ಅವ್ರು ಓ ಅಂದರು, ಹಂಗಲ್ಲ ಮಾಡಂಗಿಲ್ಲ, ಡಿಸಿಪ್ಲಿನ್ ಆಗಿರ್ಬೇಕು ಅಂತೇಳಿ ತಿದ್ದಿ ತೀಡ್ತಾ ಇದ್ರೆ. ಎಸ್, ನಿಮ್ಮ ಟೀಮ್ ಸ್ಟ್ರೆಂತ್ ಬಗ್ಗೆ ಹೇಳಿ ಸರ್. ಟೀಮ್ ಯಾವ ರೀತಿಯ ನಿಮ್ಮ ಕೋಚಿಂಗ್ನಲ್ಲಿ ತಯಾರಿ ನಡೆಸ್ತಿದೆ ಅಂತ ನಿಮ್ಗೆ ಅನಿಸುತ್ತೆ? ಇಲ್ಲ, ಪ್ರಿಪರೇಷನ್ ಸ್ಟಾರ್ಟ್ ಆಗಿದೆ. ನಾವು ಆಲ್ಮೋಸ್ಟ್ ಒಂದು 1 ವೀಕಿಂದ ಇವಾಗ ಜೊತೇಲಿ ಇದ್ದೀವಿ ಎಲ್ಲ. ಸೊ ಪ್ರಾಕ್ಟೀಸ್ ಮ್ಯಾಚಸ್ ಆಡಿದ್ದೀವಿ. ಸೊ ರೆಗ್ಯುಲರ್ ಒಂದು 3-4 ಸೆಷನ್ ನೆಟ್ಸ್ ಆಗಿದೆ. ಈಗ ಟೀಮ್ ಚೆನ್ನಾಗಿ ಶೇಪಪ್ ಆಗ್ತಾ ಇದೆ. ಇನ್ನೂ ಇನ್ನೊಂದು 7 ಡೇಸ್ ಟೈಮ್ ಇದೆ ನಮಗೆ. ಸೊ ಬೈ ಟೂರ್ನಮೆಂಟ್ ವಿಲ್ ಬಿ ರೆಡಿ. ಸರ್, ಅಂದ್ರೆ ಈಗ ನೀವು ಕ್ರಿಕೆಟ್ನಲ್ಲಿ ಅಂದ್ರೆ ಗ್ರೌಂಡ್ನಲ್ಲಿ ಅರ್ಧಕ್ಕರ್ಧ ಜೀವನ ಮಾಡಿರ್ತೀರಿ ನೀವಾಗ್ಲೆ, ಆದ್ರೆ ಒಬ್ಬ ಕಲಾವಿದರು ಅವ್ರನ್ನೆಲ್ಲ ಒಗ್ಗೂಡಿಸಿ ಇನ್ನೊಂದು ಕಲಾವಿದರ ತಂಡದ ಜೊತೆಗೆ ಮತ್ತು ಇನ್ನೊಂದು ಬೇರೆ ಬೇರೆ ಎನ್ವೈರನ್ಮೆಂಟು ಕ್ಲೈಮ್ಯಾಕ್ಟಿಗೆ ಎಲ್ಲ ಸಿದ್ಧಪಡಿಸೋದು, ಒಬ್ಬ ಕಾಮನ್ ಮ್ಯಾನ್ ಆಗಿ ಇದೆಲ್ಲ, ಅಂದ್ರೆ ಒಬ್ಬ ಸ್ಟಾರ್ ಅನ್ನ ನಾನು ತಿದ್ದಿ ತೀಡ್ತಾ ಇದ್ದೀನಿ ಮತ್ತು ಅವ್ರು ರೆಡಿ ಆಗ್ತಾರ ರೀತಿ, ಅದ್ರಲ್ಲಿ ಎಷ್ಟು ಖುಷಿ ಕೊಡುತ್ತೆ ನಿಮಗೆ? ಅದೇ ಸರ್, ಈಗ ವೆದರ್ ಅಂತ ಬಂದಾಗ ಇವರು ಡಿಫ್ರೆಂಟ್ ಲೊಕೇಶನ್ ಹೋಗಿ ಶೂಟ್ ಮಾಡಿರ್ತಾರೆ. ಈಗ ಸೆಕೆ ಇರೋ ಕಡೆ ಹೋಗಿರ್ತಾರೆ ಅಥವಾ ಚಳಿ ಇರೋ ಕಡೆ ಹೋಗಿರ್ತಾರೆ. ಸೊ ವೆದರ್ಗೆ ಅವ್ರು ಅಡ್ಜಸ್ಟ್ ಆಗ್ಬೋದು ಅಂತ ಅನ್ಕೊಂಡಿದ್ದೀನಿ. ಇನ್ನೂ ಆಡೋದೊಂದೇ ಇದೆ ಅಷ್ಟೇ. ಆ ವೆದರಲ್ಲಿ ಆಡಿರಲ್ಲ ಮೋಸ್ಟ್ಲಿ ಇವರು, ಶೂಟಿಂಗ್ ಮಾಡಿ ಬಂದಿರ್ತಾರೆ. ಸೊ ಆ ವೆದರಲ್ಲಿ ಹೋಗಿ ಆಡೋದೊಂದು ಚಾಲೆಂಜ್ ಇರ್ಬೋದು ಅಷ್ಟೇ. ನಿಮ್ಮ ಅಸಿಸ್ಟೆಂಟ್ ಕೋಚ್ ಹೇಳ್ತಾ ಇದ್ರು ಪ್ರವೀಣ್ ಅವರು, ಸುದೀಪ್ ಸರ್ ತುಂಬಾ ಎಲ್ಲರ ಆಟನ ಗಮನಿಸ್ತಾರೆ ಅಂತ ಹೇಳಿ, ಗಮನಿಸಿ ಅವ್ರಿಗೊಂದು ಜವಾಬ್ದಾರಿ ಕೊಡ್ತಾರೆ ಅಂತ ಹೇಳಿ, ನಿಮಗೆ ಈ ಜವಾಬ್ದಾರಿ ಕೊಟ್ಟಿರೋದು ಎಷ್ಟು ಖುಷಿ ಇದೆ ಸರ್? ಇಲ್ಲ, ಫಸ್ಟ್ ಆಫ್ ಆಲ್ ಅದೇ ಥ್ಯಾಂಕ್ಸ್ ಸುದೀಪ್ ಸರ್ಗೆ, ಅವ್ರು ನನಗೆ ಈ ಒಂದು ರೋಲ್ ಕೊಟ್ಟಿದ್ದಾರೆ ಈ ಸತಿ ಮಾಡೋಕ್ಕೆ. ಫಸ್ಟ್ ಅವರೇ ನನಗೆ ಫೋನ್ ಮಾಡಿ ಹೇಳಿದ್ರು ಕೋಚಿಂಗ್ ಮಾಡ್ತೀನಪ್ಪ ಅಂತ. ಸೊ ಇಲ್ಲ ಅಣ್ಣ, ಐಲ್ ಬಿ ಗ್ಲ್ಯಾಡ್ ಟು ಡೂ ಇಟ್. ಯಾಕಂದರೆ ಇಷ್ಟ ನನಗೂ ಮಾಡೋಕ್ಕೆ. ನಾನು ಈ ಫೀಲ್ಡಲ್ಲಿ ಇದ್ದೀನಿ ಈಗ ತುಂಬ ಟೈಮಿಂದ. ಸೊ ನನ್ನ ಎಕ್ಸ್ಪೀರಿಯೆನ್ಸು ಅವ್ರಿಗೆ ಶೇರ್ ಮಾಡ್ಬೋದು, ಪ್ಲಸ್ ಅವರು ಆಲ್ರೆಡಿ ಎಕ್ಸ್ಪೀರಿಯನ್ಸ್ಡ್ ಇದ್ದಾರೆ ಸ್ವಲ್ಪ ಜನ. ಸೊ ಇಟ್ಸ್ ಅ ನ್ಯೂ ಜಾಬ್, ಸೊ ಚೆನ್ನಾಗಿ ಅನಿಸ್ತಾ ಇದೆ, ನ್ಯೂ ರೋಲ್. ಎಸ್, ಈಗ ಒಬ್ಬ ಕೋಚ್ ಆದವರು ಮತ್ತು ಕ್ಯಾಪ್ಟನ್ ಆದರು, ಅದರಲ್ಲೂ ಕೋಚ್ ಸಿಕ್ಕಾಪಟ್ಟಿದ್ನೆಲ್ಲ ಯೋಚನೆ ಮಾಡಿರ್ತಾರೆ, ನಮ್ಮ ಆಪೋಸಿಟ್ ಟೀಮ್ ಹೆಂಗಿದೆ ಅನ್ನೋ ಲೆಕ್ಕಾಚಾರದಲ್ಲಿ ಕೆಲಸ ಮಾಡೇ ಮಾಡುತ್ತೆ. ಆ ಥರ ಲೆಕ್ಕಾಚಾರ ಇಲ್ಲದೆ ಫೀಲ್ಡ್ ಇಳಿಯೋಕೆ ಆಗೋದಿಲ್ಲ ಅನ್ನೋದು ನನ್ನ ಒಂದು ಅಭಿಪ್ರಾಯ. ನಿಮ್ಮ ಯೋಜನೆಗಳ ಪ್ರಕಾರ ನಿಮಗೆ ಟಫ್ ಟೀಮ್ ಯಾವ್ದು ಸರ್? ಟಫ್ ಟೀಮ್ ಅಂತ ಯಾವುದಿಲ್ಲ, ಯಾಕಂದರೆ ಆ ಡೇ ನಾವು ಏನು ಮಾಡ್ತೀವಿ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಸೊ ಬೇಸಿಕಲಿ ನಾವು ನಮ್ಮ ಸ್ಟ್ರೆಂತಿಗೆ ಆಡ್ತಾ ಇದ್ದೀವಿ. ಸೊ ಹೂ ಆರ್ ದ ಅಪೋಸಿಷನ್ ಮೇ ಬಿ, ನಾವು ನಮ್ಮ ಸ್ಟ್ರೆಂತಿಗೆ ಆಡಿದ್ರೆ ಐ ಥಿಂಕ್ ಎಂಥ ಟೀಮ್ ಇದ್ರೂ ನಾವು ಬೀಟ್ ಮಾಡ್ಬೋದು. ಸೂಪರ್. ನಿಮಗೊಂದು ಜವಾಬ್ದಾರಿ ಇದೆ ಇವಾಗ, ಕರ್ನಾಟಕದ ಮಂದಿ ನಿಮ್ಮನ್ನು ಕೇಳೇ ಕೇಳ್ತಾರೆ, ಕಪ್ ಎತ್ಕೊಬರ್ಬೇಕು, ನಮ್ಮ ಸ್ಯಾಂಡಲ್ವುಡನ್ನು ರಂಗಿಸ್ಬೇಕು ಅಂತೇಳಿ, ಅವರಿಗೆ ಯಾವ ರೀತಿಯ ಭರವಸೆಯನ್ನು ಕೊಡ್ತೀರಿ ಸರ್? ಎಲ್ಲರೂ ಬನ್ನಿ ಸ್ಟೇಡಿಯಂಗೆ, ಆದರೆ ಟ್ರಾವೆಲ್ ಮಾಡಿ, ಯಾಕಂದರೆ ನಾವು ಆಚೆ ಹೋದಾಗ ನಮ್ಮ ಕರ್ನಾಟಕ ಫ್ಯಾನ್ಸ್ ಇರಲ್ಲ ಯಾರು. ಸೊ ತುಂಬ ಕಡಿಮೆ ಜನ ಇರ್ತಾರೆ. ನೀವು ಕರ್ನಾಟಕ ಬುಲ್ಡೋಸರ್ಗೆ ಡೈಹಾರ್ಡ್ ಫ್ಯಾನ್ಸ್ ಇದ್ದರೆ ಪ್ಲೀಸ್ ಟೀಮ್ ಜೊತೆ ಟ್ರಾವೆಲ್ ಮಾಡಿ, ನಾವು ಯಾವ್ಯಾವ ಲೊಕೇಶನ್ಗೆ ಹೋಗ್ತಿದ್ದೀರಾ ಅಲ್ಲಿ ಬರೋಕ್ಕೆ ಟ್ರೈ ಮಾಡಿ. ಸೊ ಬೆಂಗಳೂರಲ್ಲೂ ಒಂದು ಮ್ಯಾಚ್ ಇದೆ, ಅವಾಗ ಸ್ಟೇಡಿಯಂ, ನಾವಂತೂ ಸ್ಟೇಡಿಯಂ ತುಂಬ ಕರ್ನಾಟಕ ಫ್ಯಾನ್ಸ್ ನೋಡೋಕೆ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀವಿ. ಚಿನ್ನಸ್ವಾಮಿ ಸ್ಟೇಡಿಯಮಲ್ಲೇ ಇದೆ ನಮ್ಮ ಮ್ಯಾಚ್ ಅಗೇನ್ಸ್ಟ್ ಚೆನ್ನೈ. ಸೊ ಆ ದಿನವೂ ಬನ್ನಿ, ಆದರೆ ಬೇರೆ ವೆನ್ಯೂಸ್ಗೂ ಟ್ರಾವೆಲ್ ಮಾಡಿ. ನಿಮ್ಮ ಸಪೋರ್ಟ್ ತುಂಬ ಮುಖ್ಯ ನಮಗೆ. ನೀವು ಗ್ರೌಂಡಲ್ಲಿ ಎಷ್ಟು ಜೋರಾಗಿ ಇರ್ತೀರಾ ಅಷ್ಟೇ ನಮ್ಮ ಟೀಮ್ ಚೆನ್ನಾಗಿ ಆಡುತ್ತೆ ಅಲ್ಲಿ. ಸೊ ನಮ್ಮ ಕಡೆಯಿಂದ ಎಲ್ಲ ತಯಾರಿ ನಡೀತಾ ಇದೆ ಟೂರ್ನಮೆಂಟ್ಗೆಲ್ಲಕ್ಕೆ. ಡೇ ಒನ್ನಿಂದ ನಾವು ಹೈದರಾಬಾದಲ್ಲಿ ಫೈನಲ್ಸ್ ಆಡೋ ಯೋಚನೆ ಮಾಡ್ತಾ ಇದ್ದೀವಿ. ಸೊ ನೀವು ಅದೇ ಥರ ಹೋಪ್ಸ್ ಹಾಗೂ ಧೈರ್ಯ ನಮ್ಮ ಮೇಲೆ ಇಟ್ಕೊಳ್ಳಿ, ನಾವು ನಿಮ್ಮನ್ನ ಡಿಸಪಾಯಿಂಟ್ ಮಾಡಲ್ಲ. ಎಸ್, ಕೇಳಿದ್ರಲ್ಲ ಟೀಮ್ನ ಹೆಡ್ ಕೋಚ್ ಅವರ ಭರವಸೆ ಮಾತುಗಳನ್ನು, ನಿಮ್ಮ ಆಶೀರ್ವಾದ, ನಿಮ್ಮ ಬೆಂಬಲ, ಕನ್ನಡಿಗರ ಆಶೀರ್ವಾದ ಬೆಂಬಲ ಇದ್ದರೆ ಯಾರು ಏನು ಬೇಕಾದರೂ ಗೆಲ್ಬೋದು. ಇದು ನಮ್ಮ ಕರ್ನಾಟಕ ಬುಲ್ಡೇಜರ್ಸ್ ತಂಡದ ಮೇನ್ ಕೋಚ್ ರಿತೇಶ್ ಭಟ್ಕಲ್ ಅವರ ಮಾತು. ಆಲ್ರೆಡಿ ಅದ್ಭುತವಾಗಿ ಕರ್ನಾಟಕ ಬುಲ್ಡೋಜರ್ಸ್ ರೆಡಿ ಆಗ್ತಾ ಇದೆ, ನಿಮ್ಮ ಬೆಂಬಲ ಒಂದೇ ಬಾಕಿ.
ಥ್ಯಾಂಕ್ ಯು ಥ್ಯಾಂಕ್ ಯು ಥ್ಯಾಂಕ್ ಯು ಸೋ ಮಚ್ ಥ್ಯಾಂಕ್ ಯು ಸೋ ಮಚ್ ಥ್ಯಾಂಕ್ ಯು ನ್ಯೂಸ್ ಫಸ್ಟ್ ಪ್ರತಿ ಕ್ಷಣ ನಿಮ್ಮೊಂದಿಗೆ.